ಇದೇನು ಕೋರಿ ಹೊತ್ಕೊಂಡು ಬಂದಿದ್ಯಾ? ಅವ್ವ ಪಾಠ ಅಲ್ಲವೇ? ಅದಕ್ಕೆ ಶುದ್ಧ ಹಳ್ಳಿಯ ರೈತರು ಊರಿಗೆ ಶೃಂಗಾರ ಮಾಡಿ ಬಡಿಗಾರನ ಹಾಡಿ ಬಂಡಿ ಪೂಜೆಗೆ ಸಿದ್ಧತೆ ಮಾಡುತ್ತಿದ್ದಾರೆ. ಅದಕ್ಕೆ ನಾವು ಕೂಡ ನಮ್ಮ ಮನೆಯಲ್ಲಿ ಪೂಜೆ ಮಾಡಬೇಕೆಂದು ಊರಿಗೇನು ಹೊತ್ತುಕೊಂಡು ಬಂದೇನೋ ಹೊತ್ತುಕೊಂಡು ಬಂದೇನೋ. ಒಳ್ಳೆದಾಯ್ತು. ನೀನು ಏಕವರನ್ನ ಮೈ ತೊಳ್ಕೊಂಡಿಲ್ಲ. ನಾನು ಒಳಗಡೆ ಹೋಗಿ ಪೂಜೆಗೆ ಸಿದ್ಧತೆ ಮಾಡ್ತೀನಿ. ಆಯ್ತವ್ವ, ಹಾಗೇ ಆಗಲಿ. ದೊಡ್ಡಮ್ಮ ಯಾರು? ಓ ಶ್ರೀಕಾಂತ, ಪೈಯ ಬಂದೇನು? ಶ್ರೀಕಾಂತ, ಒಬ್ಬನೇ ಬಂದಿದ್ದೀಯೇನಪ್ಪ? ಅಪ್ಪ ಅವ್ವ ಬರಲಿಲ್ಲವೇನಪ್ಪ? ಅಣ್ಣ, ಅವ್ವ ಅಪ್ಪ ಇಬ್ಬರು ಬಂದರು ನೋಡಲ್ಲಿ. ತಂಗಿ ಪಾರ್ವತಿ, ಈಗ ಬಂದೇನು? ತಮ್ಮ ಈಗ ಬಂದೇನು? ಈಗ ತಾನೇ ಬಂದೆವು. ಚಿಕ್ಕಪ್ಪ, ಚಿಕ್ಕಮ್ಮ, ನೀವು 3 ಜನ ಅಷ್ಟೇ ಬಂದಿದ್ದೀರಾ? ನನ್ನ ಮುದ್ದಿನ ತಂಗಿ ಸೀತಾ ಬರಲಿಲ್ಲವೇ? ಪ್ರಶಾಂತ ಬರ್ಲಿಲ್ಲವಪ್ಪ. ನಿನ್ನ ಮುದ್ದಿನ ತಂಗಿಗೆ ಎಂದು ಕಾಲೇಜ್ ರಜಾ ಇರಲಿಲ್ಲ. ಶ್ರೀಕಾಂತನಿಗೆ ಕಾಲೇಜ್ ರಜಾ ಕೊಟ್ಟಿತ್ತು, ಅದಕ್ಕೋಸ್ಕರ ಅವನೊಬ್ಬನೇ ಬಂದ. ಇರಲಿ ಬಿಡು ಚಿಕ್ಕಮ್ಮ. ಶ್ರೀಕಾಂತ, ನಿನ್ನ ಕಾಲೇಜು ಮುಗಿಯಿತೇನಪ್ಪ? ಇನ್ನೂ ಇಲ್ಲಣ್ಣ, ಇವಾಗ ತಾನೇ PUC ಎಕ್ಸಾಮ್ ಬರ್ತೀನಿ, ಪಾಸ್ ಕೂಡ ಆಗಿದೆ. ಹಾಗಾದರೆ ಯಾವುದಾದರೂ ನೌಕರಿಗೆ ಅರ್ಜಿಯನ್ನು ಹಾಕಬೇಕು ತಾನೇ? ಪ್ರಶಾಂತ, ನೌಕರಿ ಎಂಬ ಶಬ್ದ ನಮ್ಮಂತ ಬಡವರಿಗೆ ಸಲ್ಲುವುದಲ್ಲಪ್ಪ, ಸಲ್ಲುವುದಲ್ಲ. ರೈತನ ಮಕ್ಕಳಾದ ನಾವು ಈ ಭೂಮಿಯ ತಾಯಿಯಲ್ಲಿ ಮಡಿದಲ್ಲಿ ದುಡಿದು ಅಂತ ನೌಕರಿವಂತರಿಗೆ ಅನ್ನ ಹಾಕುವ ಕೈಗಳಾಗಬೇಕು ವಿನ ಅವರ ಕೊಡುವ ಹಣಕ್ಕೆ ಕೈ ಚಾಚುವ ಕೈಗಳಾಗಬಾರದಪ್ಪ, ಆಗಬಾರದು. ಹೌದಪ್ಪ ಪ್ರಶಾಂತ, ಇರೋ ಒಬ್ಬ ಮಗ, ಅವನು ಬಹಳಷ್ಟು ಶಾಲೆಯನ್ನು ಕಲಿತಿದ್ದಾನೆ. ಅವನಿಗೆ ಯಾವುದಾದ್ರೂ ಒಂದು ನೌಕರಿಯನ್ನು ಕೊಡಿಸಬೇಕು ಅಂತ ಹೇಳಿದ್ರೆ, ಈ ನಮ್ಮ ಯಜಮಾನರು ನೋಡಿದ್ರೆ, ನಾವು ನೋಡಿದ್ರೆ ರೈತರ ಮಕ್ಕಳು ಈ ಭೂಮಿ ತಾಯಿಯ ಸೇವೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ನನ್ನ ಮಗ ನೋಡಿದ್ರೆ ಯಾವುದಾದ್ರೂ ಒಂದು ನೌಕರಿಗೆ ಅರ್ಜಿ ಹಾಕು ಅಂತ ಹೇಳಿದ್ರೆ, ಇಲ್ಲ ನಾನು ಮೀಟರ್ಗೆ ಸೇರುತ್ತೇನೆ, ವೀರ ಯೋಧನಾಗುತ್ತೇನೆ, ಈ ಭಾರತಾಂಬೆಯ ಮಗನಾಗುತ್ತೇನೆ ಅಂತ ಹೇಳ್ತಾನೆ. ಅಕ್ಕ, ನೀನಾದ್ರೂ ಸ್ವಲ್ಪ ಶ್ರೀಕಾಂತನಿಗೆ ಬುದ್ಧಿ ಹೇಳಬಾರ್ದೆ? ಅಲ್ಲ ಶ್ರೀಕಾಂತ, ಎತ್ತ ತಂದೆ ತಾಯಿಗಳನ್ನ ಬಿಟ್ಟು ಬೇರೆ ರಾಜ್ಯಕ್ಕೆ ಹೋಗಿ ನೌಕರಿ ಮಾಡಿದ್ರಲ್ಲ ಏನೋ ಇದೆ. ಇಲ್ಲ ಯಾವ್ದಾದ್ರು ಒಂದು ಪೊಲೀಸ್ ನೌಕರಿನೋ ಅಥವಾ ಡಾಕ್ಟರ್ ನೌಕರಿನಾದ್ರೂ ಸೇರ್ಬಾರ್ದೇನೋ ನೀನು? ಅವ್ವಾ, ಲಂಚ ಎಂಬ ಮಂಚ ಹಚ್ಚಿದ ಈ ಲಂಚಗೆಟ್ಟ ಸರ್ಕಾರದಲ್ಲಿ ದೊಡ್ಡ ದೊಡ್ಡ ಅಧಿಕಾರಿಗಳು ಕೇಳಿದಷ್ಟು ಲಂಚವನ್ನು ಕೊಟ್ಟು ನೌಕರಿಗೆ ಸೇರಿ ದೊಡ್ಡ ಅಧಿಕಾರಿಗಳ ಕಂಡ ತಕ್ಷಣ ಎದ್ದು ನಿಂತು ಸಲ್ಯೂಟ್ ಹೊಡೆದು ಈ ಸಮಾಜದ ಬಡ ಜನರ ಮೇಲೆ ಫೈನ್ ಎಂಬ ಹೆಸರಿನಲ್ಲಿ ಲಂಚವನ್ನು ಇಸಿದುಕೊಂಡು ಇವನ ಲಂಚಕೋರ ಎನಿಸಿರುವುದಕ್ಕಿಂತ ನಮ್ಮ ಭಾರತ ದೇಶ ಸಲುವಾಗಿ ನಮ್ಮ ಜಿಲ್ಲೆ ಬಾದಾಮಿ ತಾಲೂಕಿನ ಚಾಳುಕ್ಯರ ನಾಡು ಎಂದು ಖ್ಯಾತಿಯಾಗಿರುವ ಚೊಳಚಗುಡ್ಡ ಗ್ರಾಮದಲ್ಲಿ ತಾಯಿ ಬಸನೇವ ತಂದೆ ಬಸಯ್ಯ ಎಂಬ ನವದಂಪತಿಗಳ ಉದರದಲ್ಲಿ ಜನಿಸಿ ಕಾರ್ಗಿಲ್ ಯುದ್ಧದಲ್ಲಿ ವಿಜಯಶಾಲಿಯಾಗಿ ನಮ್ಮ ದೇಶನ ನುಂಗಲು ಬರುತ್ತಿರುವ ಎದುರಾಳಿಗೆ ಎದೆ ಕೊಟ್ಟು ಅವರ ಬಿಸಿ ರಕ್ತವನ್ನು ಈ ಭೂಮಿಗೆ ಹರಿಸಿ ನಮ್ಮ ಭಾರತ ದೇಶ ಸಲುವಾಗಿ ತನ್ನ ಪ್ರಾಣವನ್ನೇ ಕೊಟ್ಟಂತ ಆ ಶಿವಯ್ಯನಂತೆ ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಬೆಟ್ಟದೂರ ಗ್ರಾಮದಲ್ಲಿ ರೈತರ ಮನೆಯಲ್ಲಿ ಜನಿಸಿ ಕಾರ್ಗಿಲ್ ಯುದ್ಧದಲ್ಲಿ ವಿಜಯಶಾಲಿಯಾಗಿ ನಮ್ಮ ಭಾರತ ಬಾವುಟವನ್ನು ಆರಿಸುತ್ತಿರುವಾಗ
ಅದೇ ಪರಮಾಳಿನಿಂದ ಬೀಳುತ್ತಿರುವ ಹಿಮ ಪರ್ವತಿನ ಸಿಲುಕಿ ಸತತ 6 ದಿನಗಳ ಕಾಲ ತನ್ನ ಉಸಿರನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಮರಳಿ ದೇಶ ಸೇವೆ ಮಾಡಬೇಕೆಂದು ಕನಸು ಹೊತ್ತ ಭಾರತ ಮಾತೆ ಮೆಡಲು ಸೇರಿ ವೀರ ಸ್ವರ್ಗ ಪಡೆನಲ್ಲ ಆ ಹನುಮಂತಪ್ಪ ಕೊಪ್ಪರದಂತೆ ಒಂದೇ ಒಂದು ವರ್ಷ ಬಾಳಿದ್ರೆ ಸಾಕವಾ ನನ್ನ ಜೀವನ ಸಾರ್ಥಕ ಆಗೋದು. ಶಬಾಷ್ ತಮ್ಮ, ಶಬಾಷ್. ಈ ನಿನ್ನ ತಕ್ಕದ ಮಾತನ್ನು ಕೇಳಿ ಈ ನಿನ್ನ ಅಣ್ಣನಿಗೆ ಒಂದು ಆನೆ ಬಲ ಬಂದಂತೆ ಆಯ್ತು. ಶ್ರೀಕಾಂತ, ನೀನು ನೌಕರಿ ಸೇರುವುದಕ್ಕೆ ಎಷ್ಟೇ ಹಣ ಖರ್ಚಾದರೂ ಪರವಾಗಿಲ್ಲ, ನಾನು ತಂದು ಕೊಡ್ತೇನೆ ತಮ್ಮ, ನಾನು ತಂದು ಕೊಡ್ತೇನೆ. ಪ್ರಶಾಂತ, ಅದು ತಮ್ಮ ಹೂವನ್ನು ಮಕ್ಕಳ ಸುಖಕ್ಕಿಂತ ನಿನ್ನ ಸೇರಿ ಹೆಚ್ಚಿಲ್ಲೇನು ಇದು? ಆಯ್ತಕ್ಕ, ನಿಮ್ಮೆಲ್ಲರಿಗೂ ಒಪ್ಪಿಗೆ ಆದ ಮೇಲೆ ನನಗೂ ಕೂಡ ಒಪ್ಪಿಗೆ ಅಕ್ಕ, ನನಗೂ ಕೂಡ ಒಪ್ಪಿಗೆ. ನೋಡಪ್ಪ, ಈ ನಮ್ಮ ದೇಶದ ಮೇಲೆ ದಬ್ಬಾಳಿಕೆ ಮಾಡ್ತಿರುವ ಅಂತವರನ್ನ ನೀನು ಸದ್ಯ ಬೆಳೆದು ಈ ನಮ್ಮ ಭಾರತದ ಬಾವುಟನ್ನು ಎತ್ತಿ ಆರಿಸುವ ವೀರಾಗಲಿ ಗಂಡ ಹುಲಿ ನೀನಾಗಬೇಕು, ಗಂಡ ಹುಲಿ ನೀನಾಗಬೇಕು. ನೋಡು ಪ್ರಶಾಂತ, ರೈತನ ಮಕ್ಕಳಾದ ನಾವು ಈ ಭೂಮಿಯಲ್ಲಿ ದುಡಿದು ಈ ರೈತನಿಗೆ ಕಷ್ಟ ಕಾರ್ಪಣ್ಯಗಳು ತಪ್ಪಿದ್ದಲ್ಲ. ಎಂತ ಕಷ್ಟ ಈ ವರ್ಷ ಮಳೆರಾಯ ಜೋರಾಗಿ ಅಬ್ಬರಿಸಿದರೆ ಮುಂದಿನ ವರ್ಷ ಬರಗಾಲ ಬೀಳುತ್ತದೆ. ಎಂತ ಕಷ್ಟಗಳು ಬಂದರೂ ಕೂಡ ಭೂತಾಯ ಕೊಟ್ಟ ಪಡಿ ಜೋಳದಲ್ಲಿ ದಾನ ಧರ್ಮಗಳನ್ನು ಮಾಡಬೇಕಪ್ಪ, ದಾನ ಧರ್ಮಗಳನ್ನು ಮಾಡಬೇಕು. ಚಿಕ್ಕಪ್ಪ, ಈ ದೇಶಕ್ಕೆ ಹಣ್ಣು ಹಾಕುವ ರೈತನ ಮಗ ಒಕ್ಕಲಿಗನಾಗಿ ಈ ಒಕ್ಕಲಿಗನಾಗಿ ಧರ್ಮದ ಹಾದಿಯಲ್ಲಿ ನಡೆಯುವ ಜನರಿಗೆ ಧರ್ಮದ ನೆರಳಾಗಿ ಬಡವರ ರಕ್ತ ಇರುವ ಶ್ರೀಮಂತ ಕುತಂತ್ರಿ ಕುಲಗೇಡಿ ನನ್ನ ಮಕ್ಕಳಿಗೆ ಆ ಕಾಳಿಂಗ ಸರ್ಪವಾಗಿ ಮುತ್ತೈದೆಯರ ಮಾಂಗಲ್ಯ ಕಾಪಾಡುವ ಮಗನಾಗಿ ಈ ಸಮಾಜಕ್ಕೆ ವಿಷ ಕಾರುವ ವಿಷ ಸರ್ಪಗಳಿಗೆ ಆ ಗರುಡನಾಗಿ ಈ ಸಮಾಜದ ಜನರಿಗೆ, ಈ ಸಮಾಜದ ಹೆಣ್ಣು ಮಕ್ಕಳಿಗೆ ಅಣ್ಣನಾಗಿ ಸಾಧು ಸಂತರ ಶರಣರ ಪಾದ ಕಮಲಗಳಿಗೆ ಶಿರಬಾಗಿ ಶರಣಾಗಿ ಧರ್ಮದಿಂದ ನಡೆಯುತ್ತೇನೆಂದು ಇದು ನನ್ನಪ್ಪ ಉಜ್ಜೀರೇಶ್ವರ ಪಾದ ಸಾಕ್ಷಿಯಾಗಿಯೂ ಸತ್ಯ ಬಾಸ್. ಅಕ್ಕ, ಏನಕ್ಕ ಹೀಗೆ ಮಾತನಾಡ್ತಾ ಇತ್ತು? ನಾವು ಒಳಗಡೆ ಊಟಕ್ಕೆ ಬರ್ತೀವಿ. ಅಯ್ಯೋ ಬಾರಪ್ಪ, ನೀವೆಲ್ಲ ಬರ್ತೀರಿ ಅಂತ ಇವತ್ತು ಬಿಸಿ ಬಿಸಿ ಹೋಳಿಗೆ ಮಾಡಿಟ್ಟಿದ್ದೀನಿ. ಅದ್ರ ಜೊತೆ ತುಪ್ಪನೂ ದೊಡ್ಡಮ್ಮ, ಊಟ ಮಾಡುವ ಮೊದಲು ಈ ಆನಂದದ ಸಂಭ್ರಮದಲ್ಲಿ ಎಲ್ಲರಿಗೂ ಆನಂದ ಗೀತೆ